ಮುಂಗಾರು ಮಳೆ ಬೆಳಗ್ಗೆಗೆ ಕಂಕಣ ಭಾಗ್ಯ ಕೂಡಿ ಬಂತ ಅನ್ನುವಂತ ಪ್ರಶ್ನೆ ಎದುರಾಗಿದೆ ಸಾಮಾಜಿಕ ಜಾಲತಾಣದಲ್ಲಿ ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ 2023 ನವೆಂಬರ್ 29 ರಂದು ಪೂಜಾ ಗಾಂಧಿ ಮದುವೆ ಆಗ್ತಾರೆ ಅನ್ನುವಂತ ಸುದ್ದಿ ಹರಿದಾಡ್ತಾ ಇದೆ ಮಂತ್ರ ಮಾಂಗಲ್ಯ ಪದ್ಧತಿಯಲ್ಲಿ ಪೂಜಾ ಗಾಂಧಿ ಮದುವೆ ಆಗ್ತಾರೆ ಅನ್ನುವಂತ ಮಾಹಿತಿ ಇದೀಗ ಸೋಶಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ ಲಾಜಿಸ್ಟಿಕ್ ಕಂಪನಿ ಓನರ್ ಜೊತೆ पूजा गांधी विवाह वाक्तार अवंत प्रश्ने लॉजिस्टिक ओनर ऐन विजय अवर जो पूजा गांधी विवाह वाक्तार अवंत सी सामाजिक जालतान हरदाड़ता है मुंगार मा बेगे पूजा गांधी अंदा निम्लू कूड़ा मुंगार मा सीमा नपे बे तदनंतर आके तानु कर्नाटक करुनाडी कन्नडिगर जो तोडगिसी कुंडा रीति बहुत अद्भुत अंत हेळबहुदु ईचिगे आके कन्नडवन्न कलितद्दिरबहुदु कन्नड भाषेयल्लि मातादोदिरबहुदु कन्नड कवितेगळन्न रचने माडोदिरबहुदु हलवारु लेखकर पुस्तकगळन्न ओदुवंतह आकेय कन्नड प्रेम कूड नेनपागुत्ते पूजा गांधी अंत संदर्भदल्लि केवल मुंगारु मळे अल्ल आके ಬೇರೆ ರಾಜ್ಯದಿಂದ ಬಂದರೂ ಕೂಡ ಕರುನಾಡಿನಲ್ಲಿ ಆಕೆ ತನ್ನನ್ನ ತಾನು ತಡಕಿಸಿಕೊಂಡಂತ ರೀತಿ ಇದೆಯಲ್ಲ ಬಹಳ ಅಭಿನಂದನೀಯ ಈ ಜೊತೆಗೆ ಆಕೆಯ ಮದುವೆಯಿಂದ ಸಂದರ್ಭದಲ್ಲಿ ಆಗಾಗ ಸುದ್ದಿ ಅನ್ನೋದು ಹರಿದಾಡತಾನೆ ಇರುತ್ತೆ ಬಟ್ ಈಗ ಲಾಜಿಸ್ಟಿಕ್ ಕಂಪನಿ ಓನರ್ ಆಗಿರುವಂತ ವಿಜಯ ಅನ್ನೋರ ಜೊತೆಗೆ ಪೂಜಾ ಗಾಂಧಿಯ ವಿವಾಹ ಇದೆ ನವೆಂಬರ್ 29 ರಂದು ನಡೆಯುತ್ತೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರೋದ್ರಿಂದಾಗಿ ಖಚಿತ ಮಾಹಿತಿಯನ್ನು ಸ್ವತಃ ಪೂಜಾ ಗಾಂಧಿ ಅವರೇ ಬಂದು ಹೇಳಬೇಕಾಗುತ್ತೆ ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಸುದ್ದಿ ಅಂತೂ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಯಶೋದ ಯಶೋದ ಮುಂಗಾರು ಮಳೆ ಬೆಡಗಿ ಪೂಜಾ ಗಾಂಧಿ ಅಂದಾಗ ಹಾಗೆ ನಮಗೆ ಮುಂಗಾರು ಮಳೆ ನೆನಪಾಗುತ್ತೋ ಕರ್ನಾಟಕಕ್ಕೆ ಬಂದಂತ ಈ ಬೇರೆ ರಾಜ್ಯದ ಬೆಡಗಿ ಕನ್ನಡದಲ್ಲಿ ಕರುನಾಡಿನಲ್ಲಿ ಕರ್ನಾಟಕದಲ್ಲಿ ಆಕೆಯನ್ನು ತೊಡಗಿಸಿಕೊಂಡ ರೀತಿ ಏನಿದೆ ಅದು ಬಹಳ ಅಭಿನಂದನೀಯ ಈಕೆ ಮದುವೆ ವಿಷಯಕ್ಕೆ ಬರುವುದಾದರೆ ಆಗಾಗ ಸುದ್ದಿ ಅನ್ನೋದು ಹರಿದಾಡ್ತಾ ಇರುತ್ತೆ ಬಟ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಪೂಜಾ ಗಾಂಧಿಯ ವಿವಾಹದ ಸುದ್ದಿ ಹರಿದಾಡ್ತಿರೋದ್ರಿಂದಾಗಿ ಖಚಿತ ಮಾಹಿತಿ ಏನಾದರೂ ಲಭ್ಯವಾಗಿದೆಯಾ ನವೆಂಬರ್ 29 ರಂದು ಏನಾದರೂ ಹಸೆಮಣೆ ಏರ್ತಾ ಇದ್ದಾರಾ ಪೂಜಾ ಗಾಂಧಿ ಎಸ್ ದಿವ್ಯಾ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಅವರ ಕಡೆಯಿಂದ ಕನ್ಫರ್ಮೇಷನ್ ಇಲ್ಲ ಬಟ್ ಈಗ ಸಂಜೆಯ ಮೇಲೆಗೆ ಈ ಒಂದು ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾನೆ ಇದೆ ಮುಂಗಾರು ಮಳೆ ಬೆಡಗಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿದಾಡ್ತಿರುವಂತದ್ದು ನಟಿ ಪೂಜಾ ಗಾಂಧಿ ನಾಡಿದಂದ್ರೆ 29ನೇ ತಾರೀಕಿಗೆ ಮದುವೆ ಆಗ್ತಿದ್ದಾರೆ ಮಂತ್ರ ಮಾಂಗಲ್ಯ ರೀತಿಯಲ್ಲಿ ಮದುವೆಯನ್ನ ಆಗ್ತಿದ್ದಾರೆ ಅನ್ನೋ ಸುದ್ದಿ ಈಗ ವೈರಲ್ ಆಗ್ತಿರುವಂತದ್ದು ಹುಡುಗ ಬೆಂಗಳೂರಿನಲ್ಲಿ ಲಾಜಿಸ್ಟಿಕ್ ಕಂಪನಿಯ ಓನರ್ ವಿಜಯ್ ಅಂತ ಕೂಡ ಹೇಳಲಾಗ್ತಾ ಇದೆ 29 ನವೆಂಬರ್ 2023 ರಂದು ಬೆಂಗಳೂರಿನ ಯಲಹಂಕದಲ್ಲಿ ಮಂತ್ರ ಮಾಂಗಲ್ಯ ಪದ್ಧತಿಯಲ್ಲಿ ಮದುವೆ ನಡೆಯಲಿದೆ ಅನ್ನೋ ವದಂತಿ ಕೂಡ ಇರುವಂತದ್ದು ವಿಜಯ್ ಅವರೇ ಪೂಜಾ ಗಾಂಧಿ ಅವರಿಗೆ ಕನ್ನಡವನ್ನ ಕಲಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು ಗಮನಿಸಬಹುದು ಮುಖ್ಯವಾಗಿ ಇತ್ತೀಚೆಗೆ ಪೂಜಾ ಗಾಂಧಿ ಅವರು ದೊಡ್ಡ ಮಟ್ಟದಲ್ಲಿ ಕನ್ನಡವನ್ನ ಮಾತಾಡೋದಾಗಿರಬಹುದು ಕನ್ನಡ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸೋದಾಗಿರಬಹುದು ಅವರೇ ಬರವಣಿಗೆಯ ಮೂಲಕ ಕನ್ನಡದ ಕೆಲವೊಂದು ಕವನಗಳನ್ನ ಬರೆಯುವಂತಾಗಿರಬಹುದು ಅದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು ಈಗ ಸಿಕ್ತಾ ಇರುವಂತಹ ಮಾಹಿತಿ ಪ್ರಕಾರ ಈಗ ಹರಿದಾಡ್ತಿರುವಂತಹ ಮಾಹಿತಿ ಪ್ರಕಾರ ಈ ವಿಜಯ್ ಅವರೇ ಇವರಿಗೆ ಕನ್ನಡವನ್ನ ಕಲಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ ಕನ್ನಡದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನವನ್ನ ಗೆದ್ದಂತಹ ನಟಿ ಪೂಜಾ ಗಾಂಧಿ ಕನ್ನಡವನ್ನ ಕಲಿಸಿ ಇದೀಗ ಒಂಥರ ಭೇಷ್ ಅನ್ಕೊಂಡ್ಬಿಟ್ಟಿದ್ರು ಇತ್ತೀಚೆಗೆ ಕನ್ನಡ ರಾಜ್ಯ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಅವರ ಮನೆಯ ಮುಂಭಾಗದಲ್ಲಿ ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ಆಚರಿಸಿದ್ರು ಸೊ ಇವರಿಬ್ಬರು ಕೂಡ ಈ ವಿಜಯ್ ಮತ್ತೆ ಇವರಿಬ್ಬರು ಕೂಡ ಹಲವು ವರ್ಷಗಳಿಂದ ಪ್ರೀತಿ ಮಾಡ್ತಿದ್ರು ಇದೀಗ ಮದುವೆ ಆಗೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ ಕನ್ನಡವನ್ನ ಕಲಿತು ಕನ್ನಡಿಗನನ್ನೇ ಮದುವೆಯಾಗಿ ಕರ್ನಾಟಕದ ಸೊಸೆ ಆಗ್ತಿದ್ದಾರೆ ಅನ್ನೋ ವದಂತಿ ಕೂಡ ಹರಿದಾಡ್ತಿರುವಂತದ್ದು ಅದು ಇಲ್ಲಿಯವರೆಗೂ ಕೂಡ ಅವರ ಕಡೆಯಿಂದ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ ಇನ್ನು ನಿಮ್ಗೆ ಗೊತ್ತಿರೋ ಹಾಗೆ 2012 ರಲ್ಲಿ ಆನಂದ್ ಗೌಡ ಎಂಬ ಉದ್ಯಮಿ ಜೊತೆ ನಿಶ್ಚಿತಾರ್ಥ ಆಗಿತ್ತು ನಂತರ ಅದು ಕಾರಣಾಂತರಗಳಿಂದ ಮುರಿದು ಬಿದ್ದಿತ್ತು ಸೊ ಇದೀಗ ವಿಜಯ್ ಅವರ ಜೊತೆ 29ನೇ ತಾರೀಕಿಗೆ ಮಂತ್ರ ಮಾಂಗಲ್ಯ ಪದ್ಧತಿಯಂತೆ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ ಬಟ್ ಇಲ್ಲಿಯವರೆಗೂ ಕೂಡ ಅವರ ಕಡೆಯಿಂದ ಯಾವುದೇ ರೀತಿಯಲ್ಲಿ ಕನ್ಫರ್ಮೇಷನ್ ಆದಂತ ಮಾಹಿತಿ ಸಿಕ್ಕಿಲ್ಲ ಸುದ್ದಿ ಅಂತೂ ಹರಿದಾಡ್ತಿದೆ ಇದೀಗ ರೈಟ್ ಥ್ಯಾಂಕ್ ಯು ಯಶೋದಾ ನಿಮ್ಮೆಲ್ಲ ಮಾಹಿತಿಗಾಗಿ
ಬಹಳ ಮುಖ್ಯವಾದಂತಹ ವಿಚಾರ ಇದು. ಯಾಕಂತ ಹೇಳಿದ್ರೆ ಮುಂಗಾರು ಮಳೆ ಬೆಡಗಿ ಪೂಜಾ ಗಾಂಧಿ ಅಂದ ಸಂದರ್ಭದಲ್ಲಿ ನಮಗೆ ಹೇಗೆ ಆಕೆಯ ಮೊದಲ ಸಿನಿಮಾ ನೆನಪಾಗುತ್ತೋ ಅದೇ ರೀತಿ ಆಕೆ ತನ್ನಂತಾನು ಕರುನಾಡಿನಲ್ಲಿ ತೊಡಗಿಸಿಕೊಂಡಂತಹ ರೀತಿ ಬಹಳ ಅಭಿನಂದನೀಯ. ಜೊತೆಗೆ ಮದುವೆ ಸುದ್ದಿ ಎದ್ದ ಸಂದರ್ಭದಲ್ಲಿ ಹಿಂದೆ ಕೂಡ ಒಂದು ಮದುವೆ ಮಾತುಕತೆಯಾಗಿ ಎಂಗೇಜ್ಮೆಂಟ್ವರೆಗೂ ಕೂಡ ಹೋಗಿ ನಂತರ ಅದು ಕೈತಪ್ಪಿತ್ತು. ಈಗ ಮದುವೆ ಸುದ್ದಿ ಇರೋದರಿಂದಾಗಿ ಆದಷ್ಟು ಬೇಗ ಪೂಜಾ ಗಾಂಧಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿ ಅಂತ ಹೇಳಿ ಹಲವರು ಶುಭ ಹಾರೈಸ್ತಾ ಇದ್ದಾರೆ. ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.